ಒಳ್ಳೆ ಸೀನು ಅಂತಂದ್ರೆ ಮಾಯ ನಮ್ಮನ್ನ ರೇಪ್ ಮಾಡ್ತಾರೆ ನೋಡ್ಕೊಳ್ಳಿ ನೀವು ಸರ್ ಇದೊಂದು ದುರಂತ ಮಂಡ್ಯ ಜಿಲ್ಲೆಗೆ ಕಾವೇರಿ ನೀರಿನ ವಿವಾದ 4-5 ಸಾರಿ ಬಂದಿದೆ ಯಾವುದೇ ಸರ್ಕಾರಗಳು ಅಧಿಕಾರಕ್ಕೆ ಬಂದರೂ ರೈತ ಹಿತ ರಕ್ಷಣಾ ಸಮಿತಿ ಮೈಸೂರು ಮತ್ತು ಮಂಡ್ಯ ಜಿಲ್ಲೆಯ ಇನ್ನಿತರ ಜಿಲ್ಲೆಯ ಭಾಗದ ಶಾಸಕರನ್ನು ಕರೆದು ಮಾತಾಡತಕ್ಕಂಥ ಒಂದು ಶಿಷ್ಟಾಚಾರ ಆದರೆ ಈ ಸಾರಿ ಈ ಸರ್ಕಾರ ಶಿಷ್ಟಾಚಾರವನ್ನು ಬದಿಗೊತ್ತು ಮನಸ ಇಚ್ಛೆ ತಮಗಿಷ್ಟ ಬಂದರನ್ನು ಕರೆಸಿ ಕಾವೇರಿ ನೀರಿನ ಇವತ್ತಿನ ವಿವಾದದ ಬಗ್ಗೆ ಚರ್ಚೆ ಮಾಡ್ತಾರೆ ಓನ್ಲಿ ಫ್ಲೋರ್ ಲೀಡರ್ಸ್ ಅಂತ ಎಂ ಪಿ ಅಂತ ಮಂಡ್ಯ ಜಿಲ್ಲೆ ಯಾವ ಶಾಸಕರನ್ನು ಕರೆದಿಲ್ಲ ಮತ್ತು ನಮ್ಮ ಶಾಸಕರು ಅಂಬರೀಶ್ ಅಂತ ಶಾಸಕರನ್ನು ಕರೆದಿಲ್ಲ ಅಂಬರೀಶು ಮಂಡ್ಯ ಜಿಲ್ಲೆಯ ಯಾವುದೇ ಇಶ್ಯೂಸ್ನು ಮಾತಾಡ್ತಾ ಇಲ್ಲ ಮಂಡ್ಯ ಜಿಲ್ಲೆ ಉಸ್ತುವಾರಿ ಮಂತ್ರಿನಾರು ಕನಿಷ್ಠ ಎಲ್ಲರನ್ನು ಕರಿಬೇಕು ಅಂತ ಆಲೋಚನೆ ಇಲ್ಲ ನೀರಾವರಿ ಮಂತ್ರಿ ಮತ್ತು ಮುಖ್ಯಮಂತ್ರಿ ಇಷ್ಟು ಬೇಜವಾಬ್ದಾರಿತನ ಮತ್ತು ದುರಹಂಕಾರದ ಪರಮಾವಧಿ ಇವು ಯಾರನ್ನು ಒಪ್ಕೊಳ್ಳೋಕ್ಕೆ ಸಾಧ್ಯವಿಲ್ಲ ಇವರಿಲ್ಲದೇ ಇದ್ರೆ ಏನು ನಾವು ನೀರು ಬಿಡ್ತೀವಿ ಪೊಲೀಸ್ನವರವ್ರೆ ಅನ್ನೋ ಬೇಜವಾಬ್ದಾರಿತನ ಆದ್ದರಿಂದ ಭಾಳ ಗಂಭೀರವಾಗಿ ಆಲೋಚನೆ ಮಾಡಬೇಕು ಹಕ್ಕುಚ್ಯುತಿ ಮುಂಡಿಸ್ತೀನಿ ನಾನು ಸದನದಲ್ಲಿ ಇದು ಕಳಸಾ ಬಂಡೂರಿಗೂ ಹಂಗೆ ಮಾಡೋದು ಸರ್ವಪಕ್ಷಗಳ ಸಭೆ ಅಂದ್ರೇನು ಇವರೇ ಪಕ್ಷಗಳ ನಾವೇನು ಪಕ್ಷ ಅಲ್ವೋ ನಾವು ಸರ್ವೋದಯ ಕರ್ನಾಟಕನೇ ಅದು ಒಬ್ಬ ಇದ್ದನು ಇಬ್ಬ ಇದ್ದನು ಬೇರೆ ಪ್ರಶ್ನೆ ಸರ್ವ ಪಕ್ಷಗಳನ್ನ ಕರಿತೀನಿ ಅಂತ ಹೇಳಿದ್ರೆ ಕೇವಲ ಲೀ ಫ್ಲೋರ್ ಲೀಡರ್ ಮಾತ್ರ ಕರಿತೀನಿ ಅಂತ ಹೇಳಬೇಕಾಯ್ತು ಆದ್ದರಿಂದ ಮುಖ್ಯಮಂತ್ರಿ ಡೈಲಾಗೇ ಬೇರೆ ಕರೆಯೋದೇ ಬೇರೆ ಆದ್ದರಿಂದ ಇವತ್ತಿನ ಅನಾಹುತಗಳಿಗೆ ನಾಳೆ ಹೆಚ್ಚು ಕಮ್ಮಿ ಆದರೆ ಮಂಡ್ಯ ಜಿಲ್ಲೆಯಲ್ಲಿ ಸರ್ಕಾರವೇ ಹೊಣೆಗಾರಿಕೆ ನೀರು ಬಿಡ್ತೀನಿ ಅಂತಕ್ಕಂಥ ತೀರ್ಮಾನ ಮಾಡ್ಕೊಂಡು ಇವರು ಅವೈಜ್ಞಾನಿಕವಾದ ತೀರ್ಪು ಎಲ್ಲಕ್ಕಿಂತ ಮುಖ್ಯವಾಗಿ ನಾರಿಮನ್ 10,000 ಕ್ಯೂಸಿಕ್ಸ್ ಕೊಡ್ತೀನಿ ಅಂತ ಅವ್ರು ಬಾಯಿ ಹೇಳಿಸಿರೋದು ಇಲ್ಲ ಸರ್ಕಾರನ ಇಲ್ಲ ನಾರಿಮನ್ನೇ ಏಕಾಭಿಪ್ರಾಯ ಹೇಳಿದನೋ ಗೊತ್ತಿಲ್ಲ ಕೊಡ್ತೀನಿ ನೀರು ಅಂದಮೇಲೆ ಜಡ್ಜು ಕೊಡು ಅಂತಾರೆ ಜಡ್ಜ್ ಯಾರಾದ್ರೂ ನಾನು ನೀರು ಕೊಡ್ತೀನಿ ಅಂದರೆ ಬೇಡ ಅಂತ ನ್ಯಾಯಾಧೀಶರು ಯಾರಿದ್ದರು ಅವ್ರು 20 ಕೋಟಿ ಅಂದರೆ ಇವ್ರು 10 ಕೇಳಿದ್ರು 15 ಕೊಟ್ಬಿಡಪ್ಪ ನೀನು ಒಂದು 15 ದಿವಸ ಹೆಚ್ಚು ಕಮ್ಮಿ ಅಡ್ಜಸ್ಟ್ ಮಾಡ್ಕೊ ಅಂತ ಹೇಳಿದ್ರು ಕರ್ನಾಟಕ ಸರ್ಕಾರ ತಗೊಂಡು ಕುಂತದೆ ಮಾಹಿತಿ ಕೊಡೋದ್ರಲ್ಲಿ ಸರ್ಕಾರ ಅಟರ್ಲಿ ಫೇಲ್ಯೂರ್ ಆಗಿದೆ ನಾವು ಈ ಎಲ್ಲ ಸಮಸ್ಯೆಗಳನ್ನ ಚರ್ಚೆ ಮಾಡಬೇಕು ಅಂತಕ್ಕಂಥ ವಿಷಯದ ಮೇಲೆ ನಾವು ಗುರಿ ಹಾಕೊಂಡು ಹೋಗಿದ್ದು ಇಷ್ಟು ನೆಗ್ಲೆಕ್ಟ್ ಮಾಡಿರೋದನ್ನು ನಾವು ವಿರೋಧ ಮಾಡ್ತೀವಿ ಒಟ್ಟಿನಲ್ಲಿ ಅದೇನಾರಾಗಲಿ ಇವರು ನೆಗ್ಲೆಕ್ಟ್ ಮಾಡಿದ್ರೆ ನಮಗೇನು ಆಗಬೇಕಾಗಿಲ್ಲ ಇವರಿಂದೇನು ಸರ್ಟಿಫಿಕೇಟ್ ನಮಗೇನು ಬೇಕಿಲ್ಲ ನಾವು 35 ವರ್ಷದಿಂದ ರೈತರಲ್ಲಿ ಹೋರಾಟ ಮಾಡಿದ್ದೀವಿ ಈಗೆಲ್ಲ ಈಗ ಟೆಂಪ್ರವರಿ ಈಗ ಸರ್ಕಾರನೋ ಸಿದ್ದರಾಮಯ್ಯನೋ ಇಲ್ಲ ನೀರಾವರಿ ಮಂತ್ರಿ ಪಾಟೀಲರೇನು ನಂದ ಸರ್ಟಿಫಿಕೇಟ್ ನಮಗೇನು ಬೇಕಿಲ್ಲ ಆದ್ದರಿಂದ 9ನೇ ತಾರೀಕು ನಮ್ಮ ಬೆಳೆಗಳನ್ನ ಉಳ್ಕೊಂಡಿರೋದು ನಾಟಿ ಮಾಡೋಕ್ಕೆ ಮತ್ತು ಬೆಳೆ ರಕ್ಷಣೆ ಮಾಡೋಕ್ಕೆ ನೀರು ಬಿಡಬೇಕು ಅನ್ನೋದು ನಮ್ಮ ಒತ್ತಾಯ ಕಾಲ ಹಿಂಗೆ ಇರೋದಿಲ್ಲ ಅಧಿಕಾರನು ಹಿಂಗೆ ಇರೋದಿಲ್ಲ ಅಂತ ಹೇಳಿ ಸರ್ಕಾರಕ್ಕೆ ಎಚ್ಚರಿಕೆ ಮಾತಾಡ್ತೀವಿ ಸರ್ ಈಗ ರಮ್ಯಾ ಮತ್ತೆ ಅಂಬರೀಶ್ ಅವರು ಚಲನಚಿತ್ರ ನಟರು ಅವರು ತೆರೆ ಮೇಲೆ ಆಕ್ಟಿಂಗ್ ಮಾಡ್ತಿದ್ರು ಈಗ ನಿಜ ಜೀವನದಲ್ಲಿ ಆಕ್ಟಿಂಗ್ ಶುರು ಮಾಡಿದ್ದಾರೆ ಅಂಬರೀಶ್ ಅವ್ರಿಗೆ ಖಾತೆ ಕೊಡಲಿಲ್ಲ ಅನ್ನೋ ಕೋಪ ಮಂತ್ರಿಗೋಸ್ಕರ ಅಂಬರೀಶ್ನ ಎಮ್ ಎಲ್ ಎ ಮಾಡಲಿಲ್ಲ ಜನ ಜನ ಎಮ್ ಎಲ್ ಎ ಮಾಡಿದ್ದು ಒಬ್ಬ ಒಳ್ಳೆ ಶಾಸಕನಾಗಿ ಕೆಲಸ ಮಾಡಿದ್ರು ಅಧಿಕಾರ ಹೋದ್ರೋಯ್ತದೆ ಅಧಿಕಾರ ಹೋದ್ರೋಯ್ತದೆ ಮಂಡ್ಯ ಜಿಲ್ಲೆ ಜನತೆಗೆ ಗೌರವಿಸ್ಬೇಕು ಬೇಡ ಯಾರು ನನ್ನನ್ನು ಗೆಲ್ಲಿಸಿದ್ದಾರೆ ಆ ಜನರ ಮಧ್ಯೆ ಬದುಕಬೇಕಾಗಿತ್ತು ಅಂಬರೀಶ್ ಅಧಿಕಾರ ಹೋದೇಟ್ಗೆ ಮಂಡ್ಯ ಜಿಲ್ಲೆನೇ ಮರೆತುಬಿಟ್ಟು ಯಾವುದೋ ಮಂಡ್ಯ ಜಿಲ್ಲೆ ಗೆಲ್ಲಿಸಿ ಇವ್ರಿಗೆ ಅಧಿಕಾರ ಕೊಡಿಸೋ ಅಂಥ ಜಿಲ್ಲೆನೇ ನಿರ್ಲಕ್ಷ್ಯ ಮಾಡಿ ಮತ್ತು ಶಿವಕುಮಾರ್ ಬಂದು ಜಿಲ್ಲಾ ಉಸ್ತುವಾರಿಯಾಗಿ ಮಂಡ್ಯ ಜಿಲ್ಲೆಯೇ ಇಷ್ಟೊಂದು ನಗ್ಲೆಟಾಗಿ ಕಾಣ್ತಾರೆ ಅಂದರೆ ಈ ದುರಂತ ಇದು ಇದೊಂದು ಆಯಾಯ ಜಿಲ್ಲೆಯವರೇ ಉಸ್ತುವಾರಿ ಮಂತ್ರಿ ಆಗಬೇಕು ಯಾವಾಗಲೂ ಆ ಜಿಲ್ಲೆ ಘನತೆ ಗೌರವ ಕಾಪಾಡಬೇಕು ಆದರೆ ಅದರಲ್ಲಿ ಅಂಬರೀಶು ಫೇಲ್ಯೂರ್ ಆಗಿದ್ದಾರೆ ಶಿವಕುಮಾರು ಫೇಲ್ಯೂರ್ ಆಗಿದೆ ಇದು ಮಂಡ್ಯ ಜಿಲ್ಲೆಯ ಜನತೆಗೆ ಮಾಡಿದಂಥ ದೊಡ್ಡ ಅವಮಾನ ಅಂತ ಹೇಳ್ತಕ್ಕಂಥ ಪರಿಸ್ಥಿತಿ ಸೃಷ್ಟಿ ರಮ್ಯಾ ಯಾವ ರಮ್ಯಾ ಹರಿದಕ್ಕಳಿಗೆ ಆರಂಭ ಕೊಡೋದು ಕೊಡೆಗದ್ದೆ ಕೂದ ಮೇಲೆ ಹಾಕಿದ್ರಂತ ಇನ್ನೂ ಸಣ್ಣ ಇಕ್ಕಳವು ಅವು ಧರ್ಮನೂ ಗೊತ್ತಿಲ್ಲ ಪಾಕಿಸ್ತಾನನೂ ಗೊತ್ತಿಲ್ಲ ಹಿಂದೂಸ್ತಾನನೂ ಗೊತ್ತಿಲ್ಲ ಸೊ ಟಿ ವಿಗೆ ಬರಲಿ ಅಂತ ಸುಮ್ಮನೆ ಮಾತಾಡಿ ಮಾತಾಡಿ ಸಿಗಾಕೊಂಡು ನಳ್ಳಾಡ್ತಾರೆ ಆಮೇಲೆ ಧರ್ಮ ಮತ್ತು ಜಾತಿ ವಿಷಯದಲ್ಲಿ ಮಾತಾಡ್ಬೇಕಾದ್ರೆ ಹುಷಾರಾಗಿ ಮಾತಾಡಬೇಕು ಸೊ ಡೆಲಿಕೇಟ್ ಇಶ್ಯೂ ಪಾಕಿಸ್ತಾನದಲ್ಲೂ ಒಳ್ಳೆಯವರೇ ಕೆಟ್ಟವರವರೇ ಭಾರತದಲ್ಲೂ ಒಳ್ಳೆಯವರು ಕೆಟ್ಟವರು ಇಲ್ಲ ಅದರಲ್ಲೇನಿಲ್ಲ ಆದರೆ ಖಾನ್ ಅಬ್ದುಲ್ ಗಫಾರ್ ಖಾನ್ ನಾವು ಪ್ರೀತಿ ಮಾಡೋಕ್ಕಿಲ್ವ ಅಬ್ದುಲ್ ಕಲಾಂನ ಪ್ರೀತಿ ಮಾಡೋಕ್ಕಿಲ್ಲ ಅದನ್ನು ನಾವು ಮುಸಲ್ಮಾನರು ಅಂತ ನಾವು ಯಾವತ್ತು ಹೇಳಿದ್ದೀವಿ ಅದರಿಂದ ವ್ಯಕ್ತಿ ಮತ್ತು ಸಮಾಜ ಒಳ್ಳೆಯವ್ರನ್ನ ಪ್ರೀತಿ ಮಾಡುತ್ತೆ ಕೆಟ್ಟವ್ರನ್ನ ಕೆಟ್ಟವರು ಅನಿಸುತ್ತೆ
ಆದರೆ ಪಾಕಿಸ್ತಾನ ಮತ್ತು ಹಿಂದೂಸ್ತಾನ ನಡುವೆ ಇರತಕ್ಕಂತ ಒಂದು ಸಮಸ್ಯೆ ಬಗ್ಗೆ ಬಹಳ ಡೆಲಿಕೇಟ್ ಇಶ್ಯೂ ಹುಷಾರಾಗಿ ಮಾತಾಡಬೇಕು ಅನವಶ್ಯಕವಾಗಿ ಮಾತಾಡ ಅವಶ್ಯಕತೆನೂ ಇಲ್ಲ ಅಲ್ಲ ಸರ್ ನಾನು ಸ್ವತಂತ್ರ ಹೋರಾಟದಲ್ಲಿ ಇದ್ದಾಗ ಬಿಜೆಪಿ ಇರಲಿಲ್ಲ ಅವರು ಇರಲಿಲ್ಲ ಇವರು ಇರಲಿಲ್ಲ ಯಾದೇ ನೋಡಿ ಸ್ವತಂತ್ರ ಹೋರಾಟದಲ್ಲಿ ಎಲ್ಲ ಇದ್ದರು ನಮ್ಮ ಚಿಕ್ಕವನು ಇದ್ದರು ನಮ್ಮ ದೊಡ್ಡಪ್ಪನೂ ಇದ್ದ ಹಾ ಆರ್ ಎಸ್ ಎಸ್ ನವರು ಯಾರೋ ಮೂರು ಜನ ಇದ್ದರು ಈಗ ಭಗತ್ ಸಿಂಗ್ ಅವರೆಲ್ಲ ದೊಡ್ಡ ಹೋರಾಟ ಕೊಟ್ಟಿಲ್ಲ ನೋಡಿ ನಾವು ಯಾರಿಲ್ಲ ಯಾರವರು ಅಂತ ಅನವಶ್ಯಕವಾಗಿ ಮಾತಾಡಬಾರ್ದು ಸ್ವತಂತ್ರ ಹೋರಾಟ ಎಲ್ರಿಗೂ ಬೇಕಿತ್ತು ಬಂತು ಬಂದ ಮೇಲೆ ಆರ್ ಎಸ್ ಎಸ್ ಬೆಳ್ಕತ್ತು ಹಿಂದೂ ಪರಿಷತ್ ಬೆಳ್ಕತ್ತು ಅವರು ಹಂಗೆ ಇಟ್ಕೊಂಡು ಕಟ್ಕೊಂಡು ಇನ್ನೇನು ಕೆಲಸ ಇಲ್ಲ ಇವ್ರು ಮಾಡೋಕ್ಕೆ ಬರಗಾಲ ಬಂದದೆ ಯಾವನು ಮಾತಾಡಿಕ್ಲ ರೈತರ ಆತ್ಮಹತ್ಯೆ ಮಾಡ್ಕೊತಾನೆ ಇದು ಆರ್ ಎಸ್ ಎಸ್ ಭಜರಂಗಿ ಅರ್ರಮ್ಯ ಇವ್ರು ಕಟ್ಕೊಂಡು ಏನು ಮಾಡ್ಕೊಂಡು ಎಲ್ಲರೂ ಸೇರಿಸಿ ರಮ್ಯನ ಕರ್ಕೊಂಡು ರಮ್ಯ ಆಡ್ಬೇಕಾಯ್ತು ಏನು ಮಾಡೋಕ್ಕಾಗಿಲ್ಲ ಆಗ ಆಕೆಗೆ ಇನ್ನೂ ಚಿಕ್ಕ ವಯಸ್ಸು ತಿಳುವಳಿಕೆ ಕಡಿಮೆ ಸುಮ್ಮನೆ ಇರೋದು ಒಳ್ಳೆಯದು ಮಾಡಬೇಕು ಜನರ ಸೇವೆ ಅಂದರೆ ಬನ್ನಿ ಮಂಡ್ಯ ಜಿಲ್ಲೆಯಲ್ಲಿ ಮಾಡಲಿಳು ಹೋರಾಟ ಕೇಳಿದೇಳು ಯಾರು ಬೇಡ ಅಂದರು ಸರ್ ಈಗ ನಾಳೆಯಿಂದ ಹೋರಾಟ ಯಾವ ರೀತಿ ಸರ್ ನೋಡೋಣ ಏನಾಯ್ತದೆ ಇವತ್ತು ರಾತ್ರಿ ಏನಾಯ್ತದೆ ಅದಕ್ಕೆ ಮುಂದಲ್ಲಿ ತೀರ್ಮಾನ ತಗೊಳ್ಳಿ